ಫ್ರೆಂಡ್ಸ್, ವೋಲ್ಸ್ ವ್ಯಾಗನ್ ಪೋಲೋ ನೋಡಿ. ಸ್ಟೇರಿಂಗ್ ಆ್ಯಕ್ಚುಲಿ 11 ಮಾಡಲ್ ಇದು ಗಾಡಿ ಬಂದು. ಸ್ಟೇರಿಂಗ್ ಫುಲ್ ಹಾರ್ಡ್ ಇದೆ. ಫುಲ್ ಅಂದರೆ ಒಂದು ಮೀಡಿಯಮ್ ಹಾರ್ಡ್ ಇದೆ ಇದು ಗಾಡಿದು. ಸೊ ನಾನು ಇವಾಗ ಸ್ಟೇರಿಂಗ್ ಕಾಲಮ್ನ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಹಾರ್ಡ್ ಇದೆ ಅಂತ. ನೀವೇ ನೋಡ್ತಾ ಇದ್ದೀರಲ್ಲ, ಫುಲ್ ಫ್ರೀ ಇರಬೇಕಿದು. ಪೋಲೋ ಸ್ಟೇರಿಂಗ್ ಫುಲ್ ಟೈಟ್ ಇತ್ತು. ಸೊ ಫುಲ್ ಟೈಟ್ ಬರುತ್ತೆ. ಸೊ ನಿಮಗೆ ಇದರಲ್ಲಿ ಏನು ಕಂಪ್ಲೇಂಟ್ ಬರುತ್ತೆ ಅಂದರೆ, ಆ್ಯಕ್ಚುಲಿ ಈ ಸ್ಟೇರಿಂಗ್ ಕಾಲಮ್ ಇದೆಯಲ್ಲ, ಇದು ಫುಲ್ ಟೈಟ್ ಬರುತ್ತೆ. ನೋಡಿ, ತಿರುಗ್ಸೋಕ್ಕಾಗಲ್ಲ ನೀವು. ಫುಲ್ ಟೈಟ್ ಇದೆ ನೋಡಿ. ಫುಲ್ ಟೈಟ್ ಇದೆ. ಸೊ ಇದನ್ನು ನಾನೇನು ಮಾಡಿದ್ದೀನಿ, ಸ್ಟೇರಿಂಗ್ ಕಾಲಮ್ ಬಿಚ್ಚಿದ್ದೀನಿ. ಸ್ಟೇರಿಂಗ್ ಕಾಲಮ್ ಬಿಚ್ಚೋದೇನೆಂದರೆ, ಸ್ಟೇರಿಂಗ್ ಮಾಡಲ್ದು 2 ಸಾಕೆಟ್ ಬರುತ್ತೆ. ಸೊ ಮತ್ತು ಸ್ಟೇರಿಂಗ್ ಕಾಲಮ್ದು ಸ್ಟಾರ್ದು ಬೋಲ್ಟು ಮತ್ತು ಸ್ಟೇರಿಂಗ್ ಮೇಲೆ ಒಂದು ಬೋಲ್ಟ್ ಬರುತ್ತೆ. ಇದು ಜಸ್ಟ್ ರಿಮೂವ್ ಮಾಡಿ, ಬೋಲ್ಟ್ ಇದೆ ಅದರಲ್ಲಿ. ಸೊ ರಿಮೂವ್ ಮಾಡಿದ್ಮೇಲೆ ಇದನ್ನು ಸರ್ವಿಸಿಗೆ ಕೊಡಬೇಕು. ಆ್ಯಕ್ಚುಲಿ ಸರ್ವಿಸಿಗೆ ಕೊಟ್ಟಾದ್ಮೇಲೆ, ಸೊ ಇವಾಗ ಸ್ಟೇರಿಂಗ್ ಬಾಕ್ಸ್ ಸರ್ವಿಸ್ ಆಗಿ ಬಂದಿದ್ಮೇಲೆ ನಿಮ್ಗೆ ಯಾವ ಥರ ಇರುತ್ತೆ ಅಂತ ಹಿಂಗೆ ಇಟ್ಕೊಂಡು ಇಲ್ಲಿ ನೋಡಿ ಎಷ್ಟು ಫ್ರೀ ಇದೆ ನೋಡಿ. ಇವಾಗ ಈ ಥರ ಫ್ರೀ ಬರುತ್ತೆ ರ್ಯಾಕ್ ಕಾಲಮ್ ನಿಮಗೆ. ಸ್ಟೇರಿಂಗ್ ಕಾಲಮ್ಮು ಈ ಥರ ಫ್ರೀ ಆದಮೇಲೆ ಇವಾಗ ಫಿಟ್ಟಿಂಗ್ ಮಾಡೋಣ. ಫಿಟ್ಟಿಂಗ್ ಮಾಡಿದ್ಮೇಲೆ ಒಂದು ಟ್ರಯಲ್ ನೋಡೋಣ, ಸ್ಟೇರಿಂಗ್ ಕಂಪ್ಲೇಂಟ್ ಸಾಲ್ವ್ ಆಗಿದೆ ಇಲ್ಲ ಅಂತ. ಸ್ಟಾಪ್ ಮಾಡಿಬಿಟ್ಟು ಫ್ರೆಂಡ್ಸ್ ನೋಡಿ, ಸ್ಟೇರಿಂಗ್ ಎಲ್ಲ ಹಾಕಿ ಫಿಟ್ ಮಾಡಿದ್ದೀನಿ. ಇವಾಗ ನೋಡಿ ಎಷ್ಟು ಫ್ರೀ ಇದೆ ಸ್ಟೇರಿಂಗ್. ಫುಲ್ ಸ್ಮೂತ್ ಇದೆ ಸ್ಟೇರಿಂಗ್.